ಎಕ್ಸ್ಕ್ಯೂಸ್ ಮೀ ಹಲೋ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಸಿ ಆಕ್ಚುಲಿ ನಾನು ಒಂದು ಕನ್ನಡ ಸಿನಿಮಾ ಪ್ಲಾನ್ ಮಾಡ್ತಾ ಇದ್ದೀನಿ ಫುಲ್ ಡ್ಯಾನ್ಸ್ ಓರಿಯೆಂಟೆಡ್ ಸಿನಿಮಾ ಸಿನಿಮಾ ಹೆಸರು ಡ್ಯಾನ್ಸ್ ರಾಣಿ ಡ್ಯಾನ್ಸ್ ಅಂತ ಅದರಲ್ಲಿ ನಿಮ್ಮನೇ ಹೀರೋಯಿನ್ ಆಗಿ ಹಾಕಬೇಕು ಅಂತಿದ್ದೀನಿ ಸೊ ಪ್ಲೀಸ್ ನಂಬರ್ ಕೊಡಿ ಸಾರಿ ಇಂಟ್ರೆಸ್ಟ್ ಇಲ್ಲ 20% ಇಂಟ್ರೆಸ್ಟ್ ಗೆ ದುಡ್ತಾರ ಅವರು ನಾವು ನಂಬರ್ ಕೊಡಿ ಇಂಟ್ರೆಸ್ಟ್ ನಾವು ಬರುಸ್ತೀವಿ ನಮ್ಮ ಮ್ಯಾನೇಜರ್ ನ ಕೇಳಿ ನಂತಷ್ಟ ಮ್ಯಾನೇಜರ್ ನಿನ್ನ ಜೊತೆ ಬಂದಿದ್ದಕ್ಕೆ ಇದೊಂದು ಕೆಲಸ ಬಾಕಿ ಇತ್ತು ಅಯ್ಯೋ ನಿನ್ ಹಲೋ ಮ್ಯಾನೇಜರ್ ನಂಬರ್ ನಂಬರ್ ಕೊಡು ದೇವಸ್ಥಾನದ ಮುಂದೆ ಪ್ರಸಾದ ಇಸ್ಕೊಂಡ ಭಕ್ತಿಯಿಂದ ದುಡ್ಡು ಎಣಿಸ್ತಾವ್ರೆ ಸರ್ ಮಧ್ಯರಾತ್ರಿಯಲ್ಲಿ ನಮ್ಮ ದೇಶದಲ್ಲಿ ಏನೇನಾಯ್ತು ಗೊತ್ತಾ ಸರ್ ಏನಾಯ್ತು ಮಧ್ಯರಾತ್ರಿಯಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಸರ್ ಮಧ್ಯರಾತ್ರಿಯಲ್ಲಿ ಗೌತಮ ಬುದ್ಧ ಮನೆ ಬಿಟ್ಟು ಎಸ್ಕೇಪ್ ಆಗಿ ದೊಡ್ಡ ಮನುಷ್ಯ ಆದ ಅಂತ ಮಧ್ಯರಾತ್ರಿಯಲ್ಲಿ ಡೇಟ್ಸ್ ಚೇಂಜ್ ಆಗುತ್ತೆ ಸರ್ ಆದ್ರೆ ಒಬ್ಬ ಜಾನಿಗೆ ಮಾತ್ರ ಮಧ್ಯರಾತ್ರಿಯಲ್ಲಿ ಭವಿಷ್ಯದ ಬಾಗಲೇ ಹಾಕೊಂಡ್ಬಿಡ್ತು ಸರ್ ಎಂತ ಒಳ್ಳೆ ಮನುಷ್ಯ ಗೊತ್ತಾ ಸರ್ ಜಾನಿ ಗೋಲ್ಡ್ ಗೋಲ್ಡ್ 24 ಕ್ಯಾರೆಟ್ ಯಾವನವನ ನಾನೇ ಸರ್ ಆ ಅನ್ಲಕ್ಕಿ ಫೆಲೋ ನನ್ ಬ್ಯಾಡ್ ಟೈಮ್ ನಿಮ್ಮ ಹತ್ರ ಬಂದು ತಗಲಾಕೊಂಡ್ಬಿಟ್ಟೆ ದುಡ್ಡು ಕಮ್ಮಿ ಇದೆ ಮೇಡಮ್ ಆಸ್ಪತ್ರೆಗೆ ಹೋದ ಬಾಡಿ ಕಳ್ಳನ್ ಕೈ ಸಿಕ್ಕ ಪರ್ಸಲ್ಲಿ 2-3 ಸ್ಪೇರ್ ಪಾರ್ಟ್ಸ್ ಕಮ್ಮಿ ಇರುತ್ತೆ ಅದಕ್ಕೆಲ್ಲ ನೀವು ಫೀಲ್ ಮಾಡ್ಕೋಬಾರ್ದು ಪಾಲಿಗೆ ಬಂದಿದ್ದೆ ಪಂಚಾಮೃತ ಅಂತ ಸುಮ್ಮನೆ ಇಸ್ಕೊಂಡು ಹೋಯ್ತಾ ಇರ್ಬೇಕು ನನ್ನ ಮಗನೇ ಒಂದ್ ಸತಿ ನನ್ ಕೈಗೆ ಸಿಗ್ಬೇಕು ಗೊತ್ತಾಯ್ತು ಬಿಡಿ ಬ್ಯಾಸ್ ನಂಬರ್ 54 ಏನು ಅದು ನಂಬರ್ 54 ಸರ್ ಇದಕ್ ಮುಂಚೆ ಕದ್ ಸಿಗಾಕೊಂಡಾಗ 53 ಜನ ಇದೇ ಡೈಲಾಗ್ ಹೊಡೆದಿದ್ರು ಸರ್ ನನ್ನ ಮಗನೇ ಇನ್ನೊಂದ್ಸಲ ಸಿಕ್ಕು ಕೈ ಮುರಿಸ್ತೀನಿ ಕಾಲ್ ಮುರಿಸ್ತೀನಿ ಜೈಲ್ಗೆ ಹಾಕಿಸ್ತೀನಿ ಗಲ್ಗೆ ಹಾಕಿಸ್ತೀನಿ ಅಂತ ಎಲ್ಲಾ ಡೈಲಾಗು ನಮಗ್ ಗೊತ್ತು ಸರ್ ಯು ಓನ್ಲಿ ಆಕ್ಷನ್ ಕ್ಯಾರಿ ಆನ್ ಸರ್ ಕ್ಯಾರಿ ಆನ್ ಆಕ್ಷನ್ ಮ್ಯಾನಸ್ ಮ್ಯಾನಸ್ ಹೋಗಿ ಹೋಗಿ ಗಾಡಿ ಬಂತು ತಾನೆ ಎಕ್ಸ್ಕ್ಯೂಸ್ ಮಿ ಮೇಡಮ್ ಆಟೋ ಚಾರ್ಜ್ ಒಂದು 50 ರುಪೀಸ್ ಕೊಡ್ತೀರಾ ಕಳ್ಳನ್ ಕೈಲಿ ಕಿತ್ಕೊಂಡೋಯ್ತು ಕಳ್ಳನ್ ಮಕ್ಳು ಇಂಥವ್ರು ಸಿಕ್ಕರೆ ನಮ್ ಬಾಳ ಬಳ್ಳಾರಿ ಬಸ್ ಸ್ಟ್ಯಾಂಡ್ ಬಳ್ಳಾರಿ ಏನಿದೆ